ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಔಟರ್ ಇಂಜಿನಿಯರಿಂಗ್ ಚಾನಲ್. ಸೊ ನಾವು ಇವತ್ತು ಒಬ್ಬ ಟ್ರೈನ್ ಆಪರೇಟರ್ಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಂದ್ಬಿಟ್ಟು 8 ಇಯರ್ಸಿಂದ BMRCL ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಆಸ್ ಎ ಟ್ರೈನ್ ಆಪರೇಟರ್. ಸೊ ಅವರ ಎಕ್ಸ್ಪೀರಿಯನ್ಸು ಅವ್ರೇನು ಹೇಳ್ತಾರೆ ನೋಡೋಣ ಬನ್ನಿ. ನೀವು ಯಾವ ಇಯರ್ ಟ್ರೈನ್ ಆಪರೇಟರ್ ಎಕ್ಸಾಮ್ ಬರ್ದಿದ್ದು? ನಾನು 2014 ಬರ್ದೆ. 2014 ನವೆಂಬರ್ ಅಲ್ಲಿ ಕಾಲ್ ಮಾಡಿದ್ದು, ಅವಾಗ ಎಕ್ಸಾಮ್ ಬರ್ದಿದ್ದು. ಎಷ್ಟಿತ್ತು ನಿಮ್ದು ಅವಾಗ ಸ್ಕೋರು? ಅವಾಗ ಸ್ಕೋರ್ ನಂಗೆ ಎಕ್ಸಾಕ್ಟ್ ಆಗಿ ನೆನಪಿಲ್ಲ, ಬಟ್ ಅರೌಂಡ್ 65 to 67 ಅಷ್ಟರಲ್ಲಿ ಇದೆ ಮಾರ್ಕ್ಸ್. 65 ಅನ್ಕೊಂತೀನಿ. ಅಂದ್ರೆ ನಾವು ಎಕ್ಸಾಮ್ ಬರ್ದಿದ್ದ ಇಯರ್ ಅಲ್ಲಿ 73 ಹೈಯೆಸ್ಟ್ ಇತ್ತು ಮಾರ್ಕ್ಸ್. ನಂದು 65 ಆಗಿತ್ತು. ಅದ್ರ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ 2017 ಅಲ್ಲಿ ಇನ್ನೊಂದು 16 ಅನ್ಸುತ್ತೆ. 2016 ಅಲ್ಲಿ ಇನ್ನೊಂದು ರಿಕ್ರೂಟ್ಮೆಂಟ್ ಆಯ್ತು. ಆವಾಗೆ ಕಾಂಪಿಟೇಷನ್ ಯಾವ ಲೆವೆಲ್ಗೆ ಬಂದಿತ್ತು ಅಂತಂದ್ರೆ ಜನರಲ್ ಮೆರಿಟ್ ಕಟ್ ಆಫ್ 73 ಇತ್ತು. ಕರೆಕ್ಟ್, ಹೌದು. ನಾವು ಬರ್ದ ಹೈಯೆಸ್ಟ್ 73 ಇದ್ರೆ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಜನರಲ್ ಮೆರಿಟ್ ಕಟ್ ಆಫ್ 73 ಇತ್ತು. ಆ ತರ ಕಾಂಪಿಟೇಷನ್ ಇತ್ತು. ಅಂದ್ರೆ ಅದು ಡಿಪೆಂಡ್ಸ್ ಆನ್ ಕ್ವಶನ್ ಪೇಪರ್ ಮೇಲೆ ಹೋಗುತ್ತೆ. ಕ್ವಶನ್ ಪೇಪರ್ ಸ್ವಲ್ಪ ಈಸಿ ಇದ್ರೆ ಜಾಸ್ತಿ ಕಟ್ ಆಫ್ ನಿಲ್ಲುತ್ತೆ, ಹೆಚ್ಚಿಗೆ ಸ್ವಲ್ಪ ಟಫ್ ಇತ್ತು ಅಂತಂದ್ರೆ ಇದಿರುತ್ತೆ. ಬಟ್ ಈ ಸರಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಈ ಸರಿ ಸ್ವಲ್ಪ ಟಫ್ ಆಗ್ಬಹುದು. ಕಟ್ ಆಫ್ ಕಮ್ಮಿ ಆಗೋ ಚಾನ್ಸಸ್ ಇದೆ. ಹೌದೌದು. ಅದು ಆಕ್ಚುಲಿ ಅದು ಇಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ. ಇಲ್ಲಿ ಬೇರೆ ಬ್ರಾಂಚ್ದು ಮಾರ್ಕ್ಸ್ ಗಳು ಎಷ್ಟು ಕ್ಯಾಚ್ ಆಗ್ತವೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಏನಕ್ಕೆ ಪ್ರಿಪರೇಷನ್ ಹೇಗೆ ಅಂತಂದ್ರೆ ಎಲ್ಲ ಅವ್ರವ್ರ ಬ್ರಾಂಚ್ ಇಂದ ಅವ್ರವ್ರು ಓದ್ಕೊಂಡ್ಬಿಡ್ತಾರೆ. ಇಲ್ಲಿ ಇಸಿ ಮತ್ತೆ ಇಸಿ ಅವರಿಗೆ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಶನ್ 40 ಮಾರ್ಕ್ಸ್ ಬರುತ್ತೆ. ಅಂದ್ರೆ ಸಿಲೆಬಸ್ ಪ್ರಕಾರ ನೋಡಿದೆ ಅಂತಂದ್ರೆ ಎಲೆಕ್ಟ್ರಿಕಲ್ ಅವರಿಗೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಎರಡು ಸೇರ್ಬಿಟ್ರೆ 40 ಬರುತ್ತೆ. ಹೌದು, ಕರೆಕ್ಟ್. ಆತರ ಇದೆ. ಆತರ ಇರೋದ್ರಿಂದ ಈ ಇಸಿ ಮತ್ತೆ ಎಲೆಕ್ಟ್ರಿಕಲ್ ಅವರಿಗೆ ತುಂಬಾ END ಇಸಿ ಬ್ರಾಂಚ್ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಅದರ್ ಬ್ರಾಂಚ್ ಅದನ್ನ ಎಷ್ಟು ಕ್ರ್ಯಾಕ್ ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಅದು ನಾವು ಬರ್ದಾಗ ಏನಿತ್ತು ಅಂತಂದ್ರೆ ಒಂದ್ ಬೇಸಿಕ್ ಐಡಿಯಾಸ್ ಮೇಲೆ ಟಿಕ್ ಮಾಡ್ಬಿಟ್ಟು ಬರ್ಬೋದಿತ್ತು. ಬಟ್ ಈ ಸರಿ ಟಿಕ್ ಮಾಡಿದ್ರೆ ನೆಗೆಟಿವ್ ಹೋಗುತ್ತೆ. ನೀವ್ ಯಾವ ತರ ಪ್ರಿಪೇರ್ ಆಗಿದ್ರಿ? ನಾನು ಅವಾಗ ಇಂಜಿನಿಯರಿಂಗ್ ಪರ್ಸ್ಯೂ ಮಾಡ್ತಾ ಇದ್ದೆ. ಸೊ ಬೇಸಿಕ್ಸ್ ಅಂತೂ ತರೋ ಇದ್ದೆ. ಎಲ್ಲ ಬೇಸಿಕ್ಸ್ ಕೇಳೋದು ಆಲ್ಮೋಸ್ಟ್ ಜಾಸ್ತಿ. ಸೊ ಕಂಪ್ಲೀಟ್ ಆಗಿ ಬೇಸಿಕ್ ಅದೇ ಎಲೆಕ್ಟ್ರಿಕಲ್ಸ್ ಮತ್ತೆ ಕಮ್ಯುನಿಕೇಶನ್ ಇವೆರಡು ಸ್ವಲ್ಪ ತರೋ ಇತ್ತು ಅಂತಂದ್ರೆ ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್. ಅದ್ ಬಿಟ್ರೆ ಕ್ವಶನ್ಸ್ ಯಾವ ತರ ಇರುತ್ತೆ ಅಂತಂದ್ರೆ ಥಿಯರಿಟಿಕಲಿ ಇರುತ್ತೆ. ಬಟ್ ಸ್ವಲ್ಪ ನೀವು ಕ್ವಶನ್ ಪೇಪರ್ ಅನಲೈಸ್ ಮಾಡಿದ್ರೆ ಗೊತ್ತಾಗುತ್ತೆ. ಅಪ್ಲಿಕೇಶನ್ ಓರಿಯೆಂಟೆಡ್ ಸ್ವಲ್ಪ ಕ್ವಶನ್ಸ್ ಗಳು ಬರ್ತವೆ. CET ರೇಂಜ್ಗೆ ಈಗ ನಾವು ಡಿಪ್ಲೊಮಾ ಮಾಡ್ಕೊಂಡ್ಬಿಟ್ಟು ಇಂಜಿನಿಯರಿಂಗ್ ಹೋದಾಗ CETಗೆ ಯಾವ ತರ ಪ್ರಿಪೇರ್ ಆಗ್ತೀವಿ ಆ ತರ ಸಿಲೆಬಸ್ ನ ಪ್ರಿಪೇರ್ ಆದ್ರೆ ಸಾಕು. ಸೊ ನೀವು ಎಕ್ಸಾಮ್ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಿತ್ತು? ಮೆಡಿಕಲ್ ಟೆಸ್ಟ್ ಇರುತ್ತಲ್ಲ? ಹೌದು. ಎಕ್ಸಾಮ್ ಕ್ಲಿಯರ್ ಆದ್ಮೇಲೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಟೆಸ್ಟ್ ಅಲ್ಲಿ ಎಸ್ಪೆಷಲಿ ಇದು ಸ್ಟೇಷನ್ ಕಂಟ್ರೋಲರ್ ಟ್ರೈನ್ ಆಪರೇಟರ್ ಪೋಸ್ಟ್ಗೆ ಸ್ಟ್ರಿಕ್ಟ್ ಆಗಿರುತ್ತೆ. ವಿಷನ್ 6/6 ಇರಲೇಬೇಕು ವಿತೌಟ್ ಸ್ಪೆಕ್ಟಾಕಲ್ಸ್. ನಂಗೆ ಸ್ಪೆಕ್ಟ್ಸ್ ಇದೆ, ಸರ್ಜರಿ ಮಾಡಿಸ್ಕೊಂಡಿದೀನಿ. ಇದು ಲೇಸರ್ ಸರ್ಜರಿ ಬರುತ್ತಲ್ವಾ, ಅವೆಲ್ಲ ಸರ್ಜರಿ ಮಾಡಿಸ್ಕೊಂಡಿದೀನಿ ಅಂತಂದ್ರೆ ಅದೆಲ್ಲ ಅಲ್ಲಿ ಡಿಟೆಕ್ಟ್ ಆಗುತ್ತೆ. ಎಲಿಜಿಬಿಲಿಟಿನೇ ಸಿಗಲ್ಲ. ಇವನ್ ಎಕ್ಸಾಮ್ ಅಲ್ಲಿ ಸ್ಕೋರ್ ಮಾಡಿದ್ರು ಅಲ್ಲಿ ರಿಜೆಕ್ಟ್ ಆಗ್ಬಿಡುತ್ತೆ. ಸೊ ಮೇನ್ ಆಗಿ ಟ್ರೈನ್ ಆಪರೇಟರ್ಗೆ ವಿಷನ್ ಅನ್ನೋದು 6/6 ಇರ್ಲೇಬೇಕು. ವಿತೌಟ್ ಸ್ಪೆಕ್ಟಾಕಲ್ಸ್ 6/6 ಇರ್ಲೇಬೇಕು. ಅದು ತುಂಬಾ ತುಂಬಾ ಫಸ್ಟ್ ಪ್ರಿಯಾರಿಟಿ ಅದೇ. ಈ ಸರಿ ಇನ್ನೊಂದು ಟೆಸ್ಟ್ ಇನ್ಕ್ಲೂಡ್ ಮಾಡಿದ್ದಾರೆ, ಸೈಕೋಮೆಟ್ರಿಕ್ ಟೆಸ್ಟ್ ಅಂತ ಹೇಳ್ಬಿಟ್ಟು. ಇದು ಯೂಶುವಲಿ ಸೈಕೋಮೆಟ್ರಿಕ್ ಟೆಸ್ಟ್ ಅಂದ್ರೆ ಏನು ಅಂತ ಹೇಳ್ಬಿಟ್ಟು RDS ರೈಲ್ವೆ ಸ್ಟ್ಯಾಂಡರ್ಡ್ ಸೈಕೋಮೆಟ್ರಿಕ್ ಟೆಸ್ಟ್ ಅಂತ ಹೇಳ್ಬಿಟ್ಟು ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಸೈಕೋಮೆಟ್ರಿಕ್ ಟೆಸ್ಟ್ ಅಂದ್ರೆ ಏನಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅಂದ್ರೆ ಇಟ್ಸ್ ನಥಿಂಗ್ ಬಟ್ ಒಂದ್ ಪ್ರಾಬ್ಲಮ್ಗೆ ನೀವು ಎಷ್ಟು ಕ್ವಿಕ್ ಆಗಿ ರಿಯಾಕ್ಟ್ ಮಾಡ್ತೀರಾ ಅನ್ನೋದು. ಅದರ ಬೇಸಿಸ್ ಮೇಲೆ ಅದನ್ನ ಟೆಸ್ಟ್ ಮಾಡ್ತಾರೆ. ಇದೊಂಥರ ಪ್ರಾಕ್ಟಿಕಲ್ ತರಾನೇ ಇರುತ್ತೆ ಸ್ವಲ್ಪ. ನೀವು ಟ್ರೈನ್ ಆಪರೇಟರ್ ಆಗಿ ಸೆಲೆಕ್ಟ್ ಆದ್ಮೇಲೆ ಯಾವ ತರ ಇತ್ತು ಎಕ್ಸ್ಪೀರಿಯನ್ಸ್? ಅಂದ್ರೆ ಟ್ರೈನಿಂಗ್ ಇತ್ತಾ? ಎಷ್ಟು ದಿನ ಇತ್ತು ಟ್ರೈನಿಂಗು? ಆಕ್ಚುಲಿ ಅದೇ ಮೆಡಿಕಲ್ ಟೆಸ್ಟ್ ಆದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಜಾಯ್ನಿಂಗ್ ಡೇಟ್ ಕೊಡ್ತಾರೆ. ಜಾಯ್ನಿಂಗ್ ಡೇಟ್ ಬಂದು ಜಾಯ್ನಿಂಗ್ ಆದ್ಮೇಲೆ ಡೈರೆಕ್ಟ್ ಅಲ್ಲಿ ನಮ್ ಕಾರ್ಪೊರೇಟ್ ಆಫೀಸ್ ಇರುತ್ತೆ. ಕಾರ್ಪೊರೇಟ್ ಆಫೀಸಲ್ಲಿ ಜಾಯ್ನ್ ಆಗಿ ಬಂದು ನೆಕ್ಸ್ಟ್ ಡೇ ಇಂದ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇಲ್ಲಿ ಬೈಪಲ್ಲೆ ಡಿಪೋದಲ್ಲಿ ಇರುತ್ತೆ. 4 to 6 ಮಂತ್ ಟ್ರೈನಿಂಗ್ ಇರುತ್ತೆ. ಅದಕ್ಕೆ ಪರ್ಟಿಕ್ಯುಲರ್ ಸಿಲೆಬಸ್ ಎಲ್ಲ ಇಲ್ಲೇ ಇದೆ. ಬೋತ್ ಥಿಯರಿ ಅಂಡ್ ಪ್ರಾಕ್ಟಿಕಲ್ ಎರಡೂ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಕಂಪ್ಲೀಟೆಡ್ ಆಗಿರೋದಕ್ಕೆ ಒಂದು ಸರ್ಟಿಫಿಕೇಟ್ ಬರುತ್ತೆ. ಇದೆಲ್ಲ ಅಂದ್ರೆ ಇಟ್ಸ್ ಪೋಸ್ಟ್ ರಿಕ್ರೂಟ್ಮೆಂಟ್ ಹೇಳ್ತಾ ಇರೋದು ನಾನು. ಪೋಸ್ಟ್ ರಿಕ್ರೂಟ್ಮೆಂಟ್ ಆಗ್ಬಿಟ್ಟು ಜಾಯ್ನಿಂಗ್ ಲೆಟರ್ ಅಪಾಯಿಂಟ್ಮೆಂಟ್ ಅವ್ರು ಆದ್ಮೇಲೆ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ಆದ್ಮೇಲೆ ಮತ್ತೊಂದು ಎಕ್ಸಾಮ್ ಬರುತ್ತೆ.
ಸೊ ನಿಮ್ಗೆ ಟ್ರೈನಿಂಗ್ ಕಂಪ್ಲೀಟ್ ಆಗಿ ಸರ್ಟಿಫಿಕೇಟ್ ಕೊಟ್ಟ ತಕ್ಷಣ ನಿಮ್ಗೆ ಟ್ರೈನ್ ಆಪರೇಟ್ ಮಾಡಕ್ ಕೊಡ್ತಾರಾ? ಅಂದ್ರೆ ಮೇನ್ ಲೈನ್ಗೆ ಇಂಡಕ್ಟ್ ಮಾಡ್ತಾರೆ, ಬಟ್ ಆವಾಗ ಏನು ಅಂತಂತಂದ್ರೆ ಇಮಿಡಿಯೇಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಕೊಡಲ್ಲ, ಒಬ್ರು ಸೀನಿಯರ್ಸ್ ನ ಜೊತೆಗೆ ಕಳಿಸ್ತಾರೆ. ಅಂಡರ್ ಒಬ್ಬ ಸೀನಿಯರ್ ಜೊತೆಗೆ ಅವ್ರ ಗೈಡೆನ್ಸ್ ಅಲ್ಲಿ ಆಪರೇಟ್ ಮಾಡಬೇಕಾಗುತ್ತೆ. ಸೊ ಅಂಟಿಲ್ ಸ್ವಲ್ಪ ಕಾನ್ಫಿಡೆನ್ಸ್ ಬರೋವರೆಗೂ ಫ್ಯೂ ಡೇಸ್ ಸ್ಟಾರ್ಟಿಂಗ್ ಅಲ್ಲಿ ಒಂದೇ ಸರಿಗೆ ಮಿಸ್ಟೇಕ್ ಗಳು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಸೀನಿಯರ್ ಜೊತೆಗೆ ಕೊಡ್ತಾರೆ. ಅಲ್ಲಿ ಅಸೆಸ್ ಮಾಡ್ತಾರೆ ಯಾವ ತರ ವರ್ಕ್ ಮಾಡ್ತಿದೀವಿ ಏನು ಅಂತ ಹೇಳ್ಬಿಟ್ಟು. ಅವಾಗ ಅವರಿಗೆ ಫೀಲ್ ಆಯ್ತು, ಓಕೆ ಈಸ್ ಕೆಪಬಲ್ ಆಫ್ ಟು ಡೂ ಇಂಡಿಪೆಂಡೆಂಟ್ಲಿ ಅಂತ ಅಂದಾಗ ಇಂಡಿಪೆಂಡೆಂಟ್ ಡ್ಯೂಟೀಸ್ ಅನ್ನ ಅಸೈನ್ ಮಾಡ್ತಾರೆ. ಡ್ಯೂಟೀಸ್ ಶಿಫ್ಟ್ ಅಲ್ಲಿ ಇರುತ್ತೆ, 3 ಶಿಫ್ಟ್ಸ್, ಫಸ್ಟ್ ಸೆಕೆಂಡ್ ನೈಟ್ ಈ ತರ ರೊಟೇಟ್ ಆಗ್ತಿರುತ್ತೆ ವೀಕ್ಲಿ ಒನ್ಸ್. ಸೊ 3 ಶಿಫ್ಟ್ ಅಲ್ಲಿ ವರ್ಕ್ ಮಾಡ್ಬೇಕಾಗುತ್ತೆ ನಾವು? ಹೌದು, 3 ಶಿಫ್ಟ್ ಅಲ್ಲಿ ವರ್ಕ್ ಮಾಡ್ಬೇಕಾಗುತ್ತೆ. ಸೊ ನೀವು ಎಷ್ಟು ವರ್ಷ ಆಯ್ತು ನಿಮ್ಗೆ ಟೋಟಲ್ ಎಕ್ಸ್ಪೀರಿಯನ್ಸ್ ಈಗ ಟ್ರೈನ್ ಆಪರೇಟರ್ ಆಗಿ? ಟೋಟಲ್ 8 ಇಯರ್ಸ್ ಆಯ್ತು, 8 ವರ್ಷ. ನಿಮ್ಮ 8 ಇಯರ್ ಎಕ್ಸ್ಪೀರಿಯನ್ಸ್ ಯಾವ ತರ ಇದೆ? BMRCL ಜೊತೆ ಬೆನಿಫಿಟ್ಸ್ ಏನೇನ್ ಕೊಡ್ತಾರೆ ಅದ್ರ ಬಗ್ಗೆ ಏನಾದ್ರು ಹೇಳಕ್ಕಾಗುತ್ತಾ? ಈ 8 ಇಯರ್ಸ್ ಅಲ್ಲಿ ಅಂತಂದ್ರೆ ತುಂಬಾ ಪ್ರಾಬ್ಲಮೆಟಿಕ್ ಆಗಿ ಏನಿಲ್ಲ, ಒಂದ್ ರೇಂಜಿಗೆ ಸ್ಮೂತ್ ಆಗೇ ಇದೆ. ಆಮೇಲೆ ಇನ್ನು ತುಂಬಾ ಯಂಗ್ ಆರ್ಗನೈಸೇಷನ್ ಇದು. ಇಲ್ಲಿ ಸುಮಾರು ಮಾಡಿಫಿಕೇಶನ್ಸ್ ಡೆವಲಪ್ಮೆಂಟ್ಸ್ ಸುಮಾರು ಆಗ್ತಾ ಇದಾವೆ, ಅಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಈಗ ನಮಗೆ ಥರ್ಡ್ ಪೇ ಇಂಪ್ಲಿಮೆಂಟ್ ಆಗಿದೆ, 2019 ಅಲ್ಲಿ ಆಗಿದೆ ನಮಗೆ ಇಂಪ್ಲಿಮೆಂಟ್ ಮಾಡಿದ್ದು. ಓಕೆ. ಸೊ ಆ ಇಂಪ್ಲಿಮೆಂಟ್ ಆದ್ಮೇಲಿಂದ ನಮಗೆ ಬೇರೆ ಅಲವೆನ್ಸ್ಗಳು ಬರೋಕ್ ಶುರು ಆಯ್ತು. ಟ್ರಾವೆಲ್ ಅಲವೆನ್ಸ್ ಆಗ್ಲಿ, ಮೆಡಿಕಲ್ ಅಲವೆನ್ಸ್ ಆಗ್ಲಿ, ಕ್ವಾರ್ಟರ್ಸ್ ಫೆಸಿಲಿಟೀಸ್ ಸ್ವಲ್ಪ ಲಿಮಿಟೆಡ್ ಆಗಿದೆ ಸದ್ಯಕ್ಕೆ. ಬಟ್ ಇಲ್ಲಿ ವೈಬ್ನಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಬ್ಯಾಚುಲರ್ ಕ್ವಾರ್ಟರ್ಸ್ ಗಳಿದಾವೆ, ಅಂದ್ರೆ ಆನ್ ಶೇರಿಂಗ್ ಕೊಡ್ತಾರೆ. ಅದು ಆಪ್ಷನಲ್, ಬೇಕು ಅಂದ್ರೆ ತಗೋಬಹುದು, ಬೇಡ ಅಂತಂದ್ರೆ ನಾವು ಹೊರಗಡೆ ಇರ್ಬೋದು. ಹೊರಗಡೆ ಇದ್ರೆ HRA ಸಿಗುತ್ತೆ, ಇಲ್ಲಿ ಇದ್ರೆ HRA ಕಟ್. ಸೊ ಏನಾದ್ರು ಟಿಪ್ಸ್ ಕೊಡಕ್ಕೆ ಇಷ್ಟಪಡ್ತೀರಾ ನಮ್ಮ ವ್ಯೂವರ್ಸ್ಗೆ? ಎಕ್ಸಾಮ್ ಬಗ್ಗೆ ಆಗ್ಲಿ, ಯಾವ ತರ ಓದ್ಬೇಕು? ಎಕ್ಸಾಮ್ ಬಗ್ಗೆ ಅಂತಂದ್ರೆ ಅದೇ ಬೇಸಿಕ್ ಕಾನ್ಸಂಟ್ರೇಟ್ ಮಾಡಿ ಅಷ್ಟೇ. ಒಂಥರ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಬೆಟ್ರು. ಈ ಕಾನ್ಸೆಪ್ಟ್ ನ ನಾವ್ ಎಲ್ಲಿ ಅಪ್ಲೈ ಮಾಡ್ತೀವಿ ಅನ್ನೋ ತರ. ಆಲ್ಮೋಸ್ಟ್ KA ಕ್ವಶನ್ ಪೇಪರ್ಸ್ ನ ಸ್ವಲ್ಪ ರೆಫರ್ ಮಾಡಿದ್ರೆ ನಿಮ್ಗೆ ಒಂದು ಐಡಿಯಾ ಬಂದ್ಬಿಡುತ್ತೆ. KA ಕ್ವಶನ್ ಪೇಪರ್ಸ್ ನ CET ಆಗ್ಲಿ ಅಥವಾ ಪ್ರೀವಿಯಸ್ BMRCL ಆಗ್ಲಿ, ಈ ತರ ಟೆಕ್ನಿಕಲ್ ಎಕ್ಸಾಮ್ಸ್ KA ಯಾವ್ದಾವ್ದು ಮಾಡಿದೆ ಅದನ್ನ ರೆಫರ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನೀವು ನಮ್ಮ ಕೋರ್ಸ್ ಅನ್ನು ನೋಡಿದ್ರಲ್ಲ, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಇದು ನಿಮ್ ಕೋರ್ಸು ಈಗ ಈ ಲಾಸ್ಟ್ 1 ಮಂತ್ ಟೈಮ್ ಅಲ್ಲಿ ಅದು ಕರೆಕ್ಟ್ ಆಗಿದೆ, ಅಂದ್ರೆ ಕಂಪ್ಯಾಕ್ಟ್ ಆಗಿ ಎಷ್ಟು ಬೇಕೋ ಅಷ್ಟೇ ಇದೆ. ಎಕ್ಸ್ಟ್ರಾ ರಿಪೀಟೆಡ್ ಆಗಿ ಏನು ಫೀಡ್ ಮಾಡಿಲ್ಲ, ಅಥವಾ ತುಂಬಾ ಕಮ್ಮಿ ಅಂತಾನೂ ಇಲ್ಲ. ಆಲ್ಮೋಸ್ಟ್ ಏನೇನ್ ಬೇಕೋ ಒಂಥರ ಪ್ರೀವಿಯಸ್ ಕ್ವಶನ್ ಪೇಪರ್ ಗಳನ್ನ ನೋಡ್ಬಿಟ್ಟೆ ಮಾಡಿರೋ ತರಾನೇ ಇದೆ. ಯಾವ ತರದ್ದು ಟೆಕ್ನಿಕಲ್ಸ್ ಎಕ್ಸಾಮ್ ಗಳಲ್ಲಿ, ಎಸ್ಪೆಷಲಿ ಸ್ಟೇಟ್ ಲೆವೆಲ್ ಅಲ್ಲಿ, KA ಲೆವೆಲ್ ಅಲ್ಲಿ ಏನ್ ಕೇಳ್ತಿದ್ದಾರೆ ಅನ್ನೋ ನೋಡ್ಬಿಟ್ಟೆ ಮಾಡ್ದಂಗಿದೆ. ಕರೆಸ್ಪಾಂಡಿಂಗ್ ಟು EC ಡಿಪಾರ್ಟ್ಮೆಂಟ್ಗೆ ಬೇಸಿಕ್ಸ್ ಅಲ್ಲಿ ಅದು ಕರೆಕ್ಟ್ ಆಗಿದೆ. ಅಷ್ಟು ಬೇಸಿಕ್ಸ್ ನ ರೆಫರ್ ಮಾಡ್ಕೊಂಡು ಹೋದ್ರೆ ಅದ್ರಲ್ಲಿ ಸ್ವಲ್ಪ ಕ್ವಶನ್ಸ್ ಬರುತ್ತೆ, ತುಂಬಾ ಕ್ವಶನ್ಸ್ ಬರೋ ತರ ಇದೆ ನೋಡಿದ್ರೆ. ಬಟ್ ಬರ್ಬಹುದು, ಬಟ್ ಅಲ್ಟಿಮೇಟ್ಲಿ ಅದೇ ಕ್ವಶನ್ ಪೇಪರ್ ಯಾರು ಸೆಟ್ ಮಾಡ್ತಾರೆ ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನ್ ಸೆಟ್ ಮಾಡಿದ್ರು ಏನು ನಿಮ್ಮ ಕೋರ್ಸ್ ಕಂಟೆಂಟ್ ಇದೆ ಅದು ಬೇಸಿಕ್ಸ್, ಅದು ಆಲ್ಮೋಸ್ಟ್ EC ಡಿಪ್ಲೊಮಾ ಲೆವೆಲ್ಗೆ ಆಲ್ಮೋಸ್ಟ್ ಎಲ್ಲಾ ಸಬ್ಜೆಕ್ಟ್ಸ್ ಗಳು ಕವರ್ ಇರೋದ್ರಿಂದ ಅದನ್ನೇ ಕೇಳೋದು. ಸೊ ಈಗ EC ಬಿಟ್ಟು ಬೇರೆ ಬ್ರಾಂಚಸ್ ಅವ್ರಿಗೆ ಇದನ್ನ ಇಷ್ಟು ನೋಡ್ಕೊಂಡ್ರೆ ಸಾಕು ಅಂತ ಹೇಳ್ತೀರಾ? ಅದು EC ಬಿಟ್ಟು ಬೇರೆ ಬ್ರಾಂಚ್ ಅವ್ರಿಗೆ ಇಟ್ಸ್ ಎನಫ್. ಆಕ್ಚುಲಿ ಅವ್ರ ಬ್ರಾಂಚ್ ಅವ್ರು ತರೋ ಇರ್ತಾರೆ ಹೇಗಿದ್ರು. ಇದು ಬೇಸಿಕ್ ಆಗಿ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರಿಂದ ಜಸ್ಟ್ ಅದೇ ಕೆಲವೊಂದು ಕೆಲವೊಂದು ಕಾನ್ಸೆಪ್ಟ್ಗಳು ಬೇರೆ ಬೇರೆ ಬ್ರಾಂಚ್ ಅವ್ರಿಗೆ ಅಷ್ಟು ಅರ್ಥ ಆಗದೆ ಇರಬಹುದು. ಬಟ್ ಅಲ್ಲಿ ಏನಿದೆ ಅದನ್ನಷ್ಟನ್ನ ತಲೆಯಲ್ಲಿ ಇಟ್ಕೊಂಡು ಹೋದ್ರೆ ಸಾಕು, ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ನೀವು ಕೋರ್ಸ್ ಕಂಟೆಂಟ್ ಅಲ್ಲಿ ಇದು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಸ್ಟಾರ್ ಮಾರ್ಕ್ ಹಾಕೊಂಡು ಹೋಗಿದ್ರಲ್ವಾ, ಅವೆಲ್ಲ ಕ್ವಶನ್ಗಳು ಬಂದಿರೋದೆ. ಹೌದು. ನಾವು ಆ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಎಲ್ಲ ಅನಲೈಸ್ ಮಾಡಿ ಈ ಕೋರ್ಸ್ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೇನೆ ಸೊ ಎಲ್ಲೆಲ್ಲಿ ಸ್ಟ್ರೆಸ್ ಮಾಡ್ಬೇಕಾಗುತ್ತೋ ಅಲ್ಲಿ ಪಾಯಿಂಟ್ ನ ಇಂಪಾರ್ಟೆಂಟ್ ಅಂತ ಮೆನ್ಷನ್ ಮಾಡಿದೀವಿ. ಥ್ಯಾಂಕ್ ಯು ಸೋ ಮಚ್ ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ. ಸೊ ನೋಡಿದ್ರಲ್ಲ, ಯಾರ್ಯಾರು BMRCL ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಸೊ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಈ ಇಂಟರ್ವ್ಯೂ ಮಾಡಿದೀವಿ. ಅಂಡ್ ನಮ್ಮ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ಗೆ ಆನ್ಲೈನ್ ಕೋರ್ಸ್ ಮಾಡಿದೀವಿ. ಯಾರ್ಯಾರು ಅದರ್ ದೆನ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಬ್ರಾಂಚ್ ಇದ್ದೀರೋ ಅವ್ರನ್ನ ಮೈಂಡಲ್ಲಿ ಇಟ್ಕೊಂಡು ಟ್ರೈನ್ ಆಪರೇಟರ್ ಆಗಿರಲಿ, ಸೆಕ್ಷನ್ ಇಂಜಿನಿಯರಿಂಗ್ ಆಗಿರಲಿ, ಅದೇ ಥರ ಮೇಂಟೆನರ್ಸ್ ಆಗಿರಲಿ, ಸೊ ಅವರಿಗೆಲ್ಲ ಈಸಿಯಾಗಿ ಅರ್ಥ ಆಗೋ ಥರ ಕೋರ್ಸ್ನ ಮಾಡಿದ್ದೀವಿ. ಸೊ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿ, ಔಟರ್ ಇಂಜಿನಿಯರಿಂಗ್ ಅಂತ ಪ್ಲೇಸ್ಟೋರಿಂದ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿ. ಸೊ ಕಂಟೆಂಟ್ನ ನೋಡಿ, ಟ್ರಯಲ್ ಕ್ಲಾಸಸ್ ಆ್ಯಡ್ ಮಾಡಿದ್ದೀವಿ. ಆ ಟ್ರಯಲ್ ಕ್ಲಾಸಸ್ ನೋಡಿ
PDF ನೋಟ್ಸ್ ಕೂಡ ಪ್ರತಿಯೊಂದು ಸೆಕ್ಷನ್ಗೆ PDF ನೋಟ್ಸ್ ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ನಾವೀಗ ಆನ್ಲೈನ್ ಕೋರ್ಸ್ನ ಜಸ್ಟ್ 499ಗೆ ಪ್ರೊವೈಡ್ ಮಾಡ್ತಿದ್ವಿ. ಬೈ ಮಾಡಿ. ಥ್ಯಾಂಕ್ ಯು.